ನಮಸ್ಕಾರ ರೀ. ಇವತ್ತು ನಾನು ಹಳೆ ಚಡ್ಡಿನ ರಿಪೇರಿ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೇನೆ ರೀ. ಚಡ್ಡಿ ಅಂದ ಕೂಡಲೇ ನಗಬೇಡ್ರಿ, ಯಾಕಂದ್ರೆ ಚಡ್ಡಿ ನಮ್ಮ ಜೀವನದಾಗ ಭಾಳ ಇಂಪಾರ್ಟೆಂಟ್ ಐತ್ರಿ. ಯಾಕಂದ್ರೆ ಇದು ಆರಾಮಕ ಮಾಮಲ ರೀ. ನಾವು ಎಷ್ಟ ಬಟ್ಟೆ ಹಾಕೊಂಡ್ರು, ಎಷ್ಟ ಶೋಕಿ ಮಾಡಿದ್ರು, ಒಳಗಡೆ ಹಾಕ್ಕೊಂಡಿರೋ ಚಡ್ಡಿ ಸರಿ ಕಂಫರ್ಟಬಲ್ ಇರಲಿಲ್ಲ ಅಂದ್ರೆ ಭಾಳ ಕಷ್ಟ ಆಗತ್ತೆ ರೀ. ಅವ ಏನು ಸೋವೆ ಆಗ್ಯಾವೇನು ರೀ, ಕಂಡಾಪಟ್ಟಿ ದುಬಾರಿ ಅದಾವ ರೀ. ಇದು ನೋಡ್ರಿ, ಇದು ಏನಾಗೈತೆ ರೀ, ಏನೇನಾಗಿಲ್ಲ ರೀ. ಎಲೆಸ್ಟಿಕ್ಕು ಚಲೋ ಇದೆ, ಬಟ್ಟೆನೂ ಚಲೋ ಅದ, ಬರೇ ಇದು ಒಂದೇ ನೋಡು ಒಂದು ಹರ್ಕೊಂಡೋಗೈತೆ ರೀ. ಇಷ್ಟು ಹರಿದ್ರೆ ಒಯ್ಯಾಕೆ ಮನ್ಸು ಬರ್ತತೇನು ರೀ. ಇತ್ಲಾಗ ಇದು ಹಾಕೋಣಕ್ಕೆ ಆಗಂಗಿಲ್ಲ ರೀ, ಈ ಕಡೆಗೆ ಒಯ್ಯಾಕೆ ಮನಸ್ಸು ಬರೋದಿಲ್ಲ ರೀ. ಇದು ನಾವು ಇನ್ನೂ ಒಂದು ಸ್ವಲ್ಪ ದಿನ ಹಾಕೋಬೇಕು ಅಂದರೆ ಇದಕ್ಕೊಂದು ಚಲೋ ಒಂದು ಉಪಾಯ ಹೇಳ್ತೀನಿ ರೀ, ನೋಡ್ಕೊಳ್ರಿ, ಮಾಡ್ಕೊಳ್ರಿ. ಯಾರಿಗೆ ಈ ವಿಡಿಯೋ ಇಂಪಾರ್ಟೆಂಟ್ ಅಲ್ಲ ಅನ್ನಿಸ್ತತಿ ಅವರು ನೋಡೋಕೆ ಹೋಗ್ಬೇಡ್ರಿ. ಆದರೆ ಕೆಲವು ಮಂದಿಗೆ ಇದು ಭಾಳ ಇಂಪಾರ್ಟೆಂಟ್ ಐತ್ರಿ. ಮೊದಲನೇದಾಗಿ ಒಂದು ಪಿಲ್ಲೋ ತಗೊಳ್ರಿ, ಅದಕ್ಕೆ ಒಂದು ಯಾವುದಾದ್ರು ಒಂದು ಪ್ಲಾಸ್ಟಿಕ್ಕಿಂದು ಕವರ್ ಹಾಕಟ್ರಿ. ಯಾಕಂದ್ರೆ ದಿಂಬು ಕೆಡಬಾರ್ದು ನೋಡ್ರಿ, ಹಾಗಾಗಿ ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಚಡ್ಡಿನ ಉಲ್ಟಾ ಮಾಡ್ಕೊಳ್ರಿ. ಉಲ್ಟಾ ಮಾಡಿ ಹಿಂಗೆ ದಿಂಬಿಗೆ ಸೇರಿಸ್ರಿ. ಅದ್ರ ಒಳಗೆ ಮತ್ತೊಂದು ಟವೆಲನ್ನು ಸೇರಿಸ್ರಿ. ಒಂದು ಕಾಟನ್ ಇಲ್ಲ ಟೆರಿಕಾಟ್ ಬಟ್ಟೆ ತೊಗೊಂಡು ತಗೊಳ್ರಿ, ಯಾವ್ದಾಗಿರಲಿ, ಬಣ್ಣ ಯಾವ್ದಾಗಿರ್ರಿ. ಅದೇನು ಎಲ್ಲರಿಗೂ ತೋರ್ಸಿಂದ ಅಡ್ಡಾಡ್ತೀವಿ ರೀ, ಅಂದರ್ಕಿ ಬಾತೇ ರೀ. ಯಾವ್ದಾರ ಒಂದು ಬಟ್ಟೆ ತೊಗೊಂಡು ಅದಕ್ಕೆ ಯಾವ ಸೈಜ್ ಬೇಕು ನೋಡಿ ಆ ಸೈಜ್ನಾಗ ಕಟ್ ಮಾಡ್ಕೊಳ್ರಿ. ಹಿಂಗೆ ಈ ಸೈಜಿಂದ ಕಟ್ ಮಾಡ್ಕೊಂಡು ಸೈಜ್ ರೆಡಿ ಮಾಡ್ಕೊಳ್ರಿ. ಈಗ ಇದು ಒಂದು ಫ್ಯಾಬ್ರಿಕ್ ಗ್ಲೂ ರೀ, ಇದು ಅಂಗಡ್ಯಾಗ ಸಿಗ್ತೈತೆ ರೀ. ಇಂಥ ಒಂದು ಫ್ಯಾಬ್ರಿಕ್ ಗ್ಲೂ ಮನ್ಯಾಗ ತಂದು ಇಟ್ಕೊಂಡ್ರೆ ಬೇರೆ ಯಾವುದಕ್ಕಾದ್ರೂ ಕೆಲ್ಸಕ್ಕೆ ಬಂದೇ ಬರ್ತೈತೆ ರೀ. ಇಂಥದ್ದೊಂದು ಗ್ಲೂ ತಂದು ಇಟ್ಕೊಳ್ರಿ. ಉಪಯೋಗಿಸಿದ ಮೇಲೆ ಕ್ಲೀನಾಗಿ ಮುಚ್ಚಿಟ್ರೆ ಅದು ಯಾವತ್ತೂ ಕೆಡೋದಿಲ್ಲ ರೀ. ಇದಕ್ಕೆ ಸೈಡ್ಗೆ ಹಚ್ಕೊಂತ ಹೋಗ್ರಿ. ಹಿಂಗೆ ಹಚ್ಚಿ ಕ್ಲೀನಾಗಿ ಎಲ್ಲ ಕಡೆ ಅಂಟೈತಿಲ್ಲ ನೋಡಿಕೊಂಡು, ಅಂಟಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಚ್ಕೊಂಡು ಹಿಂಗೆ ಶೇಪ್ ಮಾಡಿ ಹಾರಕ್ಕೆ ಬಿಡ್ರಿ. ಒಂದು 3 ರಿಂದ 4 ತಾಸು ಒಣಗಿದ ಮೇಲೆ ನೀವು ಕೀಳು ಅಂದರು ಅದು ಕೀಳೋದಿಲ್ಲ. ಇವಾಗ ಒಣಗೈತ್ರಿ, ಅದ ನೋಡೋಣ ತೆಗೆದು ಏನಾಗೈತೆ ಅಂತ. ಎಲ್ಲ ಒಣಕೊಂಡಿದೆ. ಮತ್ತು ಏನು ಸಾಧ್ಯವಾದಷ್ಟು ದಿನ ನೀವು ಇದನ್ನು ಬಳಸ್ಬೋದು. ಈ ಒಂದು ವಿಡಿಯೋ ತಮಗಿಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡ್ರಿ. ಧನ್ಯವಾದ.